ಕೆಪಿಸಿಸಿ ಅಧ್ಯಕ್ಷ ಡಿಕೆ ಶಿವಕುಮಾರ್ ಅವರಿಗೆ ಸನ್ಮಾನ ಮಾಡಿದ ವ್ಯಕ್ತಿಗೆ ಕೊರೋನಾ ಸೋಂಕು ತಗುಲಿರೋದು ಇಂದು ದೃಢಪಟ್ಟಿದೆ ಇದರಿಂದ ರಾಜ್ಯ ಕಾಂಗ್ರೆಸ್ ಅಧ್ಯಕ್ಷರಿಗೆ ಈಗ ಕೊರೋನಾದ ಆತಂಕ ಶುರುವಾಗಿದೆ ಹೌದು ಆಗಸ್ಟ್ 4 ರಂದು ಕರಬುರ್ಗಿ ಸಮೀಪದ ಚೌಡಾಪುರ ಕ್ರಾಸ್ ಬಳಿ ಕೆಪಿಸಿಸಿ ಅಧ್ಯಕ್ಷ ಡಿಕೆ ಶಿವಕುಮಾರ್ ಅವರನ್ನು ಸನ್ಮಾನಿಸಿದ ಜೆಎಂ ಕೊರಂಬು ಅವರ ಕೋವಿಡ್ ವರದಿ ಪಾಸಿಟಿವ್ ಬಂದಿದೆ ಹೀಗಾಗಿ ಆ ದಿನ ಸನ್ಮಾನ ಸ್ವೀಕರಿಸಿದ ಡಿಕೆ ಶಿವಕುಮಾರ್ ಹಾಗೂ ಅವರ ಸುತ್ತಲೂ ನೆರೆದಿದ್ದ ಜನರಿಗೆ ಈಗ ಭಯ ಆರಂಭವಾಗಿದೆ ಜೆಎಂ ಕೊರಂಬು ಜೆಎಂ ಫೌಂಡೇಶನ್ ಸಂಸ್ಥಾಪಕ ಅಧ್ಯಕ್ಷರು ಕಲಬುರಗಿ ಜಿಲ್ಲೆ ಅಫ್ಜಲಾಪುರ ತಾಲೂಕಿನ ಚೌಡಾಪುರ ಕ್ರಾಸ್ ಮೂಲಕ ಡಿಕೆ ಶಿವಕುಮಾರ್ ದೇವನ ಬಾಣಗಾಪುರದ ಶ್ರೀ ದತ್ತನ ದರ್ಶನಕ್ಕೆ ತೆರಳಿದ್ದಾಗ ಕೊರಬು ಮಾಸ್ಕ್ ಸಹ ಧರಿಸದೆ ಡಿಕೆ ಶಿ ಅವರಿಗೆ ಪೇಟ ತೊಡಿಸಿ ಶಾಲ್ ಅನ್ನು ಹೊದಿಸಿ ಸನ್ಮಾನಿಸಿದರು ಡಿಕೆ ಶಿವಕುಮಾರ್ ಅವರ ಜೊತೆ ಇಡೀ ದಿನ ಓಡಾಟ ನಡೆಸಿದ ಮಾಜಿ ಪರಿಷತ್ ಸದಸ್ಯ ಐವನ್ ಡಿಸೋಜಾ ಅವರಿಗೆ ಕೊರೋನಾ ಸೋಂಕು ತಗುಲಿತ್ತು ಆದರೆ ಡಿಕೆ ಶಿವಕುಮಾರ್ ಸೋಂಕಿನಿಂದ ಬಚಾವಾದರು ಈ ಮಧ್ಯೆ ಮಾಜಿ ಸಿಎಂ ಸಿದ್ದರಾಮಯ್ಯ ಜೊತೆ ಸಂಪರ್ಕದಲ್ಲಿದ್ದರು ಡಿಕೆ ಶಿವಕುಮಾರ್ ಸೋಂಕಿತರಾಗಿರಲಿಲ್ಲ ಅವರು ಹೋಮ್ ಕ್ವಾರಂಟೈನ್ಗೂ ಒಳಗಾಗದೆ ಇತ್ತೀಚೆಗೆ ಕಲಬುರಗಿ ಜಿಲ್ಲೆಯ ಪ್ರವಾಹವನ್ನು ಕೈಗೊಂಡಿದ್ದರು ಪ್ರವಾಹದ ವೇಳೆ ಗಾಣಗಾಪುರದ ದತ್ತಾತ್ರೇಯ ದೇಗುಲ ಕಲಬುರಗಿ ನಗರದ ಐತಿಹಾಸಿಕ ಶ್ರೀ ಶರಣ ಬಸವೇಶ್ವರ ಗುಡಿ ಹಾಗೂ ಖ್ವಾಜಾ ಬಂದೆ ನವಾಜ್ ದರ್ಗಾಕ್ಕೆ ಸಹ ಶಿವಕುಮಾರ್ ಭೇಟಿ ನೀಡಿದ್ರು ಕಾಂಗ್ರೆಸ್ ನಾಯಕರು ಹಾಗೂ ಸಾವಿರಾರು ಕಾರ್ಯಕರ್ತರು ಅವರಿಗೆ ಸಾಥ್ ನೀಡಿದ್ರು ಹೀಗಾಗಿ ಈಗ ಜೆಎಂ ಕೊರಬು ಅವರ ಸಂಪರ್ಕಕ್ಕೆ ಬಂದಿದ್ದ ಅನೇಕರಿಗೆ ಕೊರೋನಾ ಟೆನ್ಷನ್ ಶುರುವಾಗಿದೆ